ಒಬ್ರು ಅಧ್ಯಕ್ಷರು ಒಬ್ರು ಉಪಾಧ್ಯಕ್ಷರು ಹೆಣ್ಮಕ್ಳು ಗಂಡ್ಮಕ್ಳು ದಯವಿಟ್ಟು ವೇದಿಕೆ ಮೇಲೆ ಅನೌನ್ಸ್ ಬರಬೇಕು. ಅನೌನ್ಸ್ ಆಗ್ತಾ ಇದೆ. ಮಾಹಿತಿಯ ಒಂದು ಕಾರ್ಯಾಗಾರಕ್ಕೆ ಯಶಸ್ವಿಯಾಗಿ ಉದ್ಘಾಟನೆಯನ್ನ ನಿರ್ವಹಿಸತಕ್ಕಂಥ ನಮ್ಮ ನೆಚ್ಚಿನ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಎಲ್ಲ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದಾರೆ. ವೀರಶಂಕರ್ ಅವರಿಗೆ ಸಿ ಸಿ ಓ ಆಗಿರುವಂತಹ ವಾಕೇಶ್ ಅವರಿಗೆ, ಸಿ ಓ ಆಗಿರುವಂತಹ ಶ್ರೀನಿವಾಸ್ ಅವರಿಗೆ, ಪಿ ಡಿ ಆಗಿರುವಂತಹ ಪ್ರಮೋದ್ ಅವರಿಗೆ, ಎಲ್ಲ ಅಧಿಕಾರಿ ಸಿಬ್ಬಂದಿ ಅವರಿಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲ ಬಳ್ಳಾರಿ ಜಿಲ್ಲೆಯಲ್ಲಿ ಬರಬೇಕು ಎಲ್ಲರಿಗೂ ಅಂತ ನಾವೊಂದು ಒಂದು ರಿಕ್ವೆಸ್ಟ್ಗೆ ಅದನ್ನು ತಂದಿದ್ದೀರಾ. ಸೊ ಒಳ್ಳೆಯದಾಗಿ ಎಲ್ಲರಿಗೂ ಧನ್ಯವಾದಗಳು. ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಯಾಕೆ ಕಾರ್ಯಾಗಾರ ಮಾಡಿದ್ದೀವಿ ಅಂತ ಒಂದು ಅದರ ಬಗ್ಗೆ ಸ್ವಲ್ಪ ಹೇಳಬೇಕಂತ ಇಷ್ಟಪಡ್ತೀನಿ. ಸ್ವಲ್ಪ ಒಂದು ಎರಡು ತಿಂಗಳ ಹಿಂದೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಒಬ್ಬರು ಅಧ್ಯಕ್ಷರು ಬಂದಿದ್ದರು. ಅಧ್ಯಕ್ಷರು ಮತ್ತು ಅವ್ರ ಜೊತೆಗೆ ಸ್ವಲ್ಪ ಸದಸ್ಯರು ಬಂದಿದ್ದರು. ಬಂದ್ಬಿಟ್ಟು ನನಗೆ ಒಂದು ಮನವಿ ಕೊಟ್ಟರು. ಏನು ಮನವಿ ಕೊಟ್ಟರು ಅಂದರೆ, ಸರ್ ನಿಮ್ಮದು ಪಿ ಡಿ ಓ ಅದಲ್ಲರಿ, ಪಿ ಡಿ ಓ ಪೇಪರ್ಗಳೆಲ್ಲ ಸೈನ್ ಮಾಡಿಸ್ಕೊಂಡ್ಬಿಡ್ತಾರ್ರಿ. ನಾನು ಸೈನ್ ಮಾಡ್ತಿದ್ರಿ, ಸೈನ್ ಮಾಡಾದ್ಮೇಲೆ ಇರೋ ತಪ್ಪಾದ್ರೆ ನನ್ನ ಜವಾಬ್ದಾರಿ ಅಂತ. ಸೊ ಸೈನು ಮಾಡ್ತಾ ಇದ್ದಾರೆ, ಸೈನ್ ಮಾಡಾದ್ಮೇಲೆ ತಪ್ಪಾದ್ರೆ ನನ್ನ ಜವಾಬ್ದಾರಿ ಅಂತ ಹೇಳ್ತೀವಿ. ಯಾಕಂದ್ರೆ ನಂಗೆ ಏನು ಗೊತ್ತಿರ್ತೀವಿ, ಏನು ಮಾಡಿಸ್ತದೆ, ಯಾವ ಪತ್ರದಲ್ಲಿ ಸೈನ್ ಮಾಡಿಸ್ಕೋತಾರೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಂದು ಪೇಪರ್ ಇಡ್ತಾರ್ರಿ, ಏನು ಸೈನ್ ಮಾಡಬೇಕು, ಪ್ರಾಬ್ಲಮ್ ಆಗ್ತದೆ ಅಂತ ಹಾಕ್ತಾರ ಹೇಳಿದ್ರು. ಆ ಕಾರಣ ಗೊತ್ತಾಯಿತು, ಸ್ವಲ್ಪ ಅನಿಸ್ತು. ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ಹೇಗೆ ಅಧಿಕಾರಿಗಳು ಇದೆ, ಬಟ್ ಅದಕ್ಕಿಂತ ಮುಖ್ಯವಾಗಿ ರೀಸೆಂಟ್ ಆಗಿ ಒಂದು ವರ್ಷದ ಒಳಗಡೆ ತಾವೆಲ್ಲರೂ ಒಬ್ಬರು ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದೀರ. ಅವ್ರಿಗೆ ತುಂಬ ಅಪಾರವಾದ ಒಂದು ಜವಾಬ್ದಾರಿ ಇದೆ. ಒಂದು ಗ್ರಾಮ ಪಂಚಾಯತಿ ನಾಲ್ಕೈದು ಹಳ್ಳಿಗಳಿರ್ಬೋದು, ಒಂದು ಕಡೆ 8-10 ಹಳ್ಳಿಗಳ ಮೇಲೆ ಅವರು ಮೇಲುಸ್ತುವಾರಿ ಆಗಿರ್ಬೋದು, ಮೂಲಭೂತ ಸೌಕರ್ಯವಾಗಿರ್ಬೋದು, ಕುಡಿಯುವ ನೀರಾಗಿರ್ಬೋದು, ಸ್ವಸಹಾಯ ಗುಂಪುಗಳ ಅವರು ನಿರ್ವಹಣೆ ಆಗಿರ್ಬೋದು, ಬೇರೆ ಬೇರೆ ಭಾಳ ಕೆಲಸಗಳ ಒಂದು ಜವಾಬ್ದಾರಿ ಹೊತ್ತಿರೋದು. ಆದರೆ ನಮಗೆ ಮಾಡೋಣ ಎಷ್ಟೋ ಟೈಮಲ್ಲಿ ಏನು ಜವಾಬ್ದಾರಿ ಅಂತ ಗೊತ್ತಿರಲ್ಲ. ನಾವು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಥವಾ ರಾಜ್ಯ ಮಟ್ಟದಲ್ಲಿ, ಅಥವಾ ಜಿಲ್ಲಾ ಮಟ್ಟದಲ್ಲಿ ನಾವು ಪಿ ಡಿ ಓ ಮೇಲೆ ಸ್ವಲ್ಪ ಒತ್ತಡ ಹಾಕ್ತೀವಿ. ಇಲ್ಲಪ್ಪ, ಇದರ ಟಾರ್ಗೆಟ್ ಈ ಗುರಿ ಕಡಿಮೆ ಆಗಿದೆ, ನಿಮ್ಮ ಊರಲ್ಲಿ 45 ಜನಕ್ಕೆ ಶೌಚಾಲಯ ಕಟ್ಟಬೇಕು ಅಂತ ಹೇಳಿದ್ದಾರೆ, ಯಾರಿಗೂ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅಂದ್ಬಿಟ್ಟು ಪಟ ಅವ್ರು ಏನು ಮಾಡ್ಬಿಡ್ತಾರೆ, ವರ್ಕ್ ಆರ್ಡರ್ಸ್ ತಗೊಂಡು ನಿಮ್ಮ ಹತ್ರ ಬಂದ್ಬಿಡ್ತಾರೆ, ಸೈನ್ ಕೊಡಿ, ಸೈನ್ ಕೊಡಿ ಅಂತ. ನಿಮಗೆ ಗೊತ್ತೇ ಇಲ್ಲ ಏನು ಪ್ರಕ್ರಿಯೆ ಇದೆ, ಯಾರು ಸೈನ್ ಮಾಡಬೇಕು, ಹೇಗೆ ಸೈನ್ ಮಾಡಬೇಕು, ಈ ಫಲಾನುಭವಿ ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ, ಗುರಿ ಅಂದರೆ ಏನು, ಗುರಿ ನಿಗದಿಪಡಿಸ್ತಾರ, ನರೇಗಾದ ಡಿಮಾಂಡ್ ಇರೋದಿದೆಯಾ, ಅಥವಾ ನೀವು ಈಗ ಸಾಮಾನ್ಯವಾಗಿ ನಿಮಗೆ ಪಿ ಡಿ ಓಗಳು ಏನು ಹೇಳ್ತಿರ್ತಾರೆ ಅಂದರೆ, ನಮಗೆ 5 ದಂತ ಶೆಡ್ ಬಂದವ್ರಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಗುರಿ ನಾವು ಕೊಡಲ್ಲ, ನಿಮಗೆ ಬೇಕು ಅಂದರೆ ನಿಮಗೆ ಅದು ನಿಮ್ಗೆ ಬೇಕು ಅಂದರೆ ಕಟ್ಸ್ಕೊಡ್ಬೇಕು. ಸೊ ಡಿಮಾಂಡ್ ಡ್ರಿವನ್ ಸ್ಕೀಮ್ಸ್ ಸ್ಕೀಮ್ಸ್ ಅಂದರೆ ಏನು? ಸೊ 4-5 ಸ್ಕೀಮ್ ಬಗ್ಗೆ ಸ್ವಲ್ಪ ನಿಮಗೆ ಡೀಟೇಲ್ ಆಗಿ ಹೇಳಬೇಕು ಅಂತ ನಾವೊಂದು ನಿರ್ಧಾರ ತಗೊಂಡ್ವಿ. ಅದಕ್ಕೆ ಎಲ್ಲರೂ ಅಧ್ಯಕ್ಷರು ಉಪಾಧ್ಯಕ್ಷರು ಕರೆದುಬಿಟ್ಟು ನಮ್ಮ ಆಡಿಟೋರಿಯಂಲ್ಲೇ ಕರೆದುಬಿಟ್ಟು ಎಲ್ಲರಿಗೂ ಒಂದು ಸಣ್ಣ ಒಂದು ತರಬೇತಿ ಕೊಟ್ಬಿಟ್ಟು ಹೆಲ್ಪ್ ಆಗುತ್ತೆ. ಎಷ್ಟೋ ಟೈಮು ಎಷ್ಟೋ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರಣಾಂತರಗಳಿಂದ ನಮ್ಮ ಸುತ್ತಲೆಗಳಾಗಿರ್ಬೋದು, ನಿರ್ದೇಶನಗಳಾಗಿರ್ಬೋದು, ಓದೋಕ್ಕಾಗಲ್ಲ. ನಾವು ಲೆಟರ್ ಬರೆದು ಕೊಟ್ಬಿಟ್ಟಿದ್ದೇವೆ ಮುಂದೆ, ಆ ಲೆಟರ್ಗೆ ಮುದಾಕ್ ಬರೋದಿಲ್ಲ, ಏಜ್ ಆಗಿರ್ತೈತಿ. ಆ ಲೆಟರ್ಗೆ ಮುದಾಕ್ ಬರ್ತಿದ್ರು, ನಿಮ್ಗೆ ಆ ಲೆಟರ್ ಮುದಾಕ್ ಬರ್ತಿದ್ರು, ಅದು ಏನೈತೆ ಅಫಿಷಿಯಲ್ ಲ್ಯಾಂಗ್ವೇಜ್, ಈ ಆಫೀಸಲ್ಲಿ ಏನೋ ವರ್ಡ್ಸ್ ಯೂಸ್ ಮಾಡೋ ಹತ್ತಿರ ಆಗ್ಬೋದು ನಿಮಗೆ. ಸೊ ಅದೆಲ್ಲ ನರೇಗಾ ಇಂಜಿ ನರೇಗಾ ಆಗಿದೆ, ಅಂದರೆ ಸ್ವಚ್ಛ ಭಾರತ್ ಮಿಷನ್ ಆಗಿದೆ, ಭಾರತ ಸರ್ಕಾರದ ಸ್ವಚ್ಛ ಭಾರತ್ ಮಿಷನ್ ಆಗಿದೆ. ಆಮೇಲೆ ಈಗ ಸ್ವಸಹಾಯ ಎಸ್ ಎಚ್ ಜಿ ಇದು ಸಂಜೀವಿನಿ ಆಗಿದೆ, ಕುಸಿನ ಮನೆ ಆಗಿದೆ, ಈ ಥರ ಇಂಪಾರ್ಟ್ ಹೌಸಿಂಗ್ ಸ್ಕೀಮ್ ಆಗಿದೆ. ಸೊ ಇದು ಮೇಜರ್ 5 ಸ್ಕೀಮ್ ಬಗ್ಗೆ ನಿಮಗೆ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಐ ಹೋಪ್ ನಮ್ಮ ಯಾರು ಮಾಡಿದ್ದಾರೆ, ಗ್ರಾಮ ಪಂಚಾಯತಿ ಈ ಸ್ಕೀಮ್ಗಳಷ್ಟೇ ಇಲ್ಲ, ಹೆಣ್ಣು ಮಕ್ಕಳ ಶಿಕ್ಷಣ ಆಗಿರಲಿ, ಏನದು 18 ವಯಸ್ಸಿಗಿಂತ ಮುಂಚೆ ಹೆಣ್ಣು ಮಕ್ಕಳ ಮದುವೆ ಆಗೋದು, ಅದ್ರ ಬಗ್ಗೆ ತಡೆಯೋದಾಗಿರಲಿ, ದೌರ್ಯ ತಡೆಗಟ್ಟುವಿಕೆ ಆಗಿರಲಿ, ಅಥವಾ ಮದ್ಯಪಾನ ಕಡಿಮೆ ಮಾಡುವ ನಿಷೇಧ ಆಗಿರಲಿ, ಈ ಎಲ್ಲ ಬೇರೆ ಬೇರೆ ಎಸ್ ಡಿ ಎಂ ಸಿ ನಿಮಗೆಲ್ಲ ಗೊತ್ತಿದೆ. ಇಂಥ ಸುಮಾರು ಸಭೆಗಳು, ಸುಮಾರು ಸಮಿತಿಗಳಿವೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಸುಮಾರು ಸಮಿತಿಗಳಿದೆ. ಆ ಸಮಿತಿಯಲ್ಲೂ ನಿಮ್ಮ ಜವಾಬ್ದಾರಿ ಹೇಳ್ಕೊಡ್ತಾರೆ. ಅದರಲ್ಲಿ ಸದಸ್ಯರು ಸುಮಾರು ಎಸ್ ಡಿ ಎಂ ಸಿ ಸದಸ್ಯರಾಗಿರ್ಬೋದು, ಅಥವಾ ಇದೆಲ್ಲ ಬೇರೆ ಇಮ್ಯುನೆಂಟ್ ಚೈಲ್ಡ್ ಪ್ರೊಟೆಕ್ಷನ್ ಯೂನಿಟ್ ಅಂತ ಏನು ಮಾಡ್ತಾರೆ, ಅದರಲ್ಲಿ ಎಷ್ಟೋ ಸಮಿತಿಗಳಲ್ಲಿ ನಿಮ್ಮೋರೇ ಗ್ರಾಮ ಪಂಚಾಯತಿ ನೀವು ಗ್ರಾಮ ಪಂಚಾಯತ್ ಸದಸ್ಯರು ಯಾರೊಬ್ಬರು ಸದಸ್ಯರು, ಆ ಸಮಿತಿಗಳು ಒಬ್ಬರು ಸದಸ್ಯರಾಗಿರ್ತಾರೆ.
ಆದ ಕಾರಣ ತಾವೆಲ್ಲರೂ ನಿಮ್ಮ ಜವಾಬ್ದಾರಿಯನ್ನು ಅರ್ಥ. ಈ ನಿಮ್ಮ ಈ ಒಂದು ಪ್ರೋಗ್ರಾಮ್ ಹೊರಗೆ ಹೋದ್ಮೇಲೆ, ಪ್ರೋಗ್ರಾಮಿನಿಂದ ಹೊರಗೆ ಹೋದ್ಮೇಲೆ ಏನೂ ಇಲ್ಲ, ನಿಮಗೆ ಅಂಕಿ ಅಂಶಗಳು ಗೊತ್ತಿರೋದು ನಡೆಯುತ್ತೆ, ಬಟ್ ಇದು ನನ್ನ ಜವಾಬ್ದಾರಿ. ಈಗ ಯಾರು ನರೇಗಾ ಯೋಜನೆಯಲ್ಲಿ ನನಗೆ ಟಾಯ್ಲೆಟ್ ಬೇಕು, ನರೇಗಾ ಯೋಜನೆಯಲ್ಲಿ ನನಗೆ ಧರಿಸ ಪಟ್ಟಿ ಬೇಕು, ಅಥವಾ ನನಗೆ ಒಂದು ಕೋಳಿ ಶೆಡ್ ಬೇಕು ಅಂತಂದ್ರೆ ಸಿಇಒ ಕೊಡ್ತಾರ, ಕಮಿಷನರ್ ಕೊಡ್ತಾರ, ಇಒ ನನಗೆ ಹಂಚಿಕೆ ಮಾಡ್ತಾರ, ಅಥವಾ ನನಗೆ ಬೇಕು ಅಂದ್ರೆ ನನಗೆ ಹಂಚಿಕೆ ಆಗುತ್ತಾ? ಆ ಸ್ಪಷ್ಟತೆ ಆಗಿರ್ಬೇಕು. ಸ್ವಚ್ಛ ಭಾರತ್ ಮಿಷನ್ನಲ್ಲಿ ಸರ್ಕಾರದಿಂದ ನಮಗೆ ಸರ್ಕಾರದಿಂದ ಗುಡಿ ಕೊಡ್ತಾರ, ಅಥವಾ ನನಗೆ ಬೇಕು ಅಂತಂದಾಗ ನನಗೆ ಬರ್ತಾರ? ಸಿಮಿಲರ್ಲಿ ಎಸ್ಎಚ್ಜಿಯಲ್ಲಿ ಒಂದೊಂದು ಸ್ವಸಹಾಯ ಗುಂಪಿಗೆ ಎಷ್ಟೆಷ್ಟು ಅಮೌಂಟ್ ಬರುತ್ತೆ, ಈ ಎಲ್ಲ ಸ್ವಲ್ಪ ನಿಮಗೆ ಸ್ಪಷ್ಟತೆ ನಿಮಗೆ ಗೊತ್ತಾದ್ರೆ. ಕುಸಿನಿ ಮನೆಯಲ್ಲಿ ಎಲ್ಲ ಮಹಿಳೆಯರು ಅಲ್ಲಿ ಕುಸಿನಿ ಮನೆಯಲ್ಲಿ ಮಕ್ಕಳು ಬಿಡ್ಬೋದ, ಅಥವಾ ಯಾರಿಗೆ ಬಿಡ್ಬೋದು, ಯಾವ ವಸ್ತಂಕ ಬಿಡ್ಬೋದು, ಈ ಸ್ವಲ್ಪ ನೀವು ಮಾಹಿತಿಗಳನ್ನು ಹತ್ಕೊಂಡು ಹೋದ್ರೆ ನಿಮ್ಮ ಗ್ರಾಮ ಪಂಚಾಯತಿಯನ್ನು ಇನ್ನೂ ನೀವು ಕಾನ್ಫಿಡೆಂಟ್ ಆಗಿ ಇನ್ನೂ ನೀವು ಧೈರ್ಯದಿಂದ ನಡೆಸ್ಬೋದು. ಸೊ ಅದನ್ನು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವತ್ತು 5 ಜನ, ನಮಗೆ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿದೆ, 5 ಜನ ಬಂದ್ಬಿಟ್ಟು ರಿಸೋರ್ಸ್ ಸಂಪೂರ್ಣ ವ್ಯಕ್ತಿಗಳು ಬಂದ್ಬಿಟ್ಟು ನಿಮಗೆ ದೃಶ್ಯ ಮುಖಾಂತರ ಈ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮುಖಾಂತರ ನಿಮಗೆ ಹೇಳ್ಕೊಡ್ತಾರೆ. ಅದಾದ ನಂತರ ಊಟದ ವ್ಯವಸ್ಥೆ, ಊಟ ಆದಮೇಲೆ ಒಂದು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಊಟ ಆಗೋ ತನಕ ಪ್ರಶ್ನಾವಳಿ ತುಂಬ ಅರ್ಜೆಂಟ್ ಇರುತ್ತೆ, ಕೇಳಬೇಡಿ. ಊಟ ಆದಮೇಲೆ ಕ್ವಶನ್ ಆನ್ಸರ್ ಸೆಷನ್ ಇರುತ್ತೆ, ಯಾರು ಯಾವ ಪ್ರಶ್ನೆ ಇದ್ರೆ ನೀವು ಇಲ್ಲೇ ಕುತ್ಕೊಳ್ಳಿ, ಇಲ್ಲೇ ಕುತ್ಕೊಂಡು ನಮ್ಮೂರು ಬಂದ್ಬಿಟ್ಟು ಇದರ ಆನ್ಸರ್ ಈ ಪ್ರಶ್ನೆ ಇದ್ದರೆ ಅದಕ್ಕೆ ನಮ್ಮೆಲ್ಲ ಒತ್ತು ಎಲ್ಲ ಪ್ರಶ್ನೆಗಳಲ್ಲಿ ಉತ್ತರ ಕೊಡ್ತಾರೆ. ಸೊ ಅಟ್ ಲೀಸ್ಟ್ ಊಟ ಆದರೆ ಒಂದು ಗಂಟೆ ನೀವೆಲ್ಲ ಇದ್ಬಿಟ್ರೆ ಅದನ್ನು ನೀವು ನಿಮ್ಮ ಪ್ರಶ್ನೆಗಳನ್ನ ತಾವೆಲ್ಲ ಸಾಲ್ವ್ ಮಾಡ್ಬೋದು. ಸೊ ಇನ್ನೊಂದು ಸಾರಿ ನೀವೆಲ್ಲ ಇಲ್ಲಿ ಇಷ್ಟು ದೂರದಿಂದ ಎಲ್ಲರೂ ಬಂದಿದ್ದೀರಾ, ಮುಂಜಾನೆ ಬಂದಿದ್ದೀರಾ, ಈ ಒಂದು ದಿನ ಏನು ನೀವು ಊರ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಒಂದು ಈ ಸಮಾರಂಭ ತಕ್ಕೊಂಡು ಈ ಒಂದು ಸಭೆಗೆ ನೀವು ಬಂದಿದ್ದೀರಾ, ಅದಕ್ಕೆ ಒಂದು ಸಾರ್ಥಕವಾಗಲಿ. ಇಲ್ಲಿಂದ ಸಭೆಯಿಂದ ಹೊರಗೆ ಹೋಗುವಾಗ ನಿಮ್ಮ ಏನೇನು ಅಲ್ಪ ಸ್ವಲ್ಪ ಪ್ರಶ್ನೆಗಳಿದೆ, ಅಲ್ಪ ಸ್ವಲ್ಪ ಡೌಟ್ಸ್ ಇದೆ, ಅದನ್ನು ಕ್ಲಿಯರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನೊಂದು ಬಾರಿ ನನಗೆ ಈ ಸಭೆಯಲ್ಲಿ ಮಾತಾಡೋಕ್ಕೆ ಅವಕಾಶ ನೀಡಿರುವ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಎಲ್ಲರಿಗೂ ಮಾತಾಡೋಣ. ಧನ್ಯವಾದ.